ಹ ಅಪ್ಪಾಜಿಯವರಿಗೆ ನಮಸ್ಕರಿಸುವುದು. ದಂಪತಿಗಳಿಗೆ ನಮಸ್ಕರಿಸುವುದು. ಶುಭವಾಗಲಿ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸಿದಂತೆ ರತ್ನ ಖಚಿತವಾದ ರಥದ ಮೇಲೆ ಶೃಂಗಾರ ಭೂಷಿತನಾಗಿ ರಥಸಪ್ತಮಿ ಸೂರ್ಯನಂತೆ ನಿಷ್ಕಳಂಕ ಪತಿಯಾದ ರೋಹಿಣಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ನಾನು ಮೆಚ್ಚಿದನು. ನೋಡಿದ್ಯಾ ಜಾಲಬ್ರಹ್ಮ ಈ ದಂಪತಿಗಳ ವಿನೋಯಿಗಳನ್ನು? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿ? ಚಂದ್ರದೇವ ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನೀವು ನನ್ನ ತಂದೆಗೆ ಹಿತೈಷಿಗಳು. ನೀವು ಮತ್ತು ಭೃಗುದೇವರು ಸದಾ ಕಾಲ ನಮ್ಮ ತಂದೆ ಕ್ಷೇಮವನ್ನು ಬಯಸುವವರು. ಜನಕ, ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕೆಂದು ನಿಮ್ಮಲ್ಲಿ ಬೇಡವೇನು? ಹೌದು ದಕ್ಷದೇವ, ನಿಮ್ಮ ಸುತೆಗಳ ಮಾತನ್ನು ಕೇಳಿದರೆ ಕಬ್ಬಿನ ಮೇಲೆ ಜೇನಿಕೆದಂತಾಯಿತು. ನಿಶಾಪತಿ, ನನ್ನ ಸುಜಾತರಲ್ಲಿರುವ ಪ್ರೇಮವು ಅಪಾರವಾಗಿರುವುದು. ಆರಳಿದ ತಾವರೆಯ ಬಂಡವನ್ನು ಸವಿಸಲು ಸಂಚರಿಸುವ ಮರೆದುಂಬಿಯ ಪ್ರೇಮಿಗಿಂತಲೂ ಈ ಮಿಗಲಾಗಿರುವುದು ಈ ರೋಹಿಣಿಯಲ್ಲಿ. ನೀ ನೋಡು ಜಾಲಬ್ರಹ್ಮ ಈ ದಂಪತಿಗಳ ವಿನಾಯಗಳು. ಸುತೆ ರೋಗಿಣಿ ಈ ಮಾನುನಿ ಚಂದ್ರರಾಣಿ ಸಾತಾಯುತೆ. ಸುತೆ ರೋಗಿಣಿ ಸುತೆ ರೋಗಿಣಿ ಈ ಮಾನುನಿ ಚಂದ್ರರಾಣಿ ಸಾತಾಯುತೆ. ಸುತೆ ರೋಗಿಣಿ ಸುತೆ ಸರ್ವಕಾಂತೆ ಸುಖದ ವಿಲಾಸೆ. ಸುತೆ ಸರ್ವಕಾಂತೆ ಸುಖದ ವಿಲಾಸೆ. ಸುತೆ ಭಾಗ್ಯದ ಸೌಭಾಗಿನಿ. ಸುತೆ ರೋಗಿಣಿ ಈ ಮಾನುನಿ ಚಂದ್ರರಾಣಿ ಸಾತಾಯುತೆ. ಸುತೆ ರೋಗಿಣಿ ಸುತೆ ರೋಗಿಣಿ ಸುತೆ ರೋಗಿಣಿ. ದಕ್ಷದೇವ, ನಿನ್ನ ಕರಕಮಲದಿಂದ ಸೋಕಿದ್ದನ್ನೇನಾದನು ಈ ಚಂದ್ರದೇವ. ರೋಗಿಣಿಯಿಂದ ಕೂಡಿದ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾಪಿತ ಜನಕರುಗಳಲ್ಲಿ ದಕ್ಷಪತಿ ಓರ್ವನ ದರ್ಶನವಾದ ದಿವಸವೇ ಶುಭ ದಿವಸ. ಮಾವನವರೇ, ನಮ್ಮ ಗೃಹಾಂತರಕ್ಕೆ ದಯಮಾಡಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು. ಬರುವೆನು ಚಂದ್ರಮ, ಬರುವೆನು. ಬರುವೆನು ಚಂದ್ರಮ, ಬರುವೆನು. ಏನು ಮಾತಿನ ಸಂಭ್ರಮದಲ್ಲಿ ನಾನು ಮರೆತಿದ್ದೇನು. ನನ್ನ ಹಿಂದುಳಿದ ಈ ಪುತ್ರಿಯರು ಎಲ್ಲಿರುವರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ? ಅದು ನನಗೆ ತಿಳಿಯದು. ಏನು ನನ್ನ ಪತ್ನಿ, ನಿನ್ನ ಪತ್ನಿಯ ವಿಚಾರವೋ ನಿನಗೆ ತಿಳಿಯದೆ? ತಿಳಿಯದು. ರೇವತಿ,
ಪುಷ್ಪದೇರೆ ಈಗಾದರೇಕೆ ಮಕ್ಕಳಿರ ಅಯ್ಯೋ ಈಗಾದರೇಕೆ ಮಕ್ಕಳಿರ ಅಯ್ಯೋ ರೇವತಿ ಪುಷ್ಪವತಿಯರೇ ಹೀಗಾದರೇಕೆ ಅಯ್ಯೋ ರೇವತಿ ಪುಷ್ಪವತಿಯರೇ ಹೀಗಾದರೇಕೆ ಮಕ್ಕಳಿರ ಹೀಗಾದರೇಕೆ ಅದನ್ನು ನೀವು ಕೇಳಬಾರದು ಚಂಕ, ಅದನ್ನು ನೀವು ಕೇಳಬಾರದು. ಸಮುದ್ರ ಮಧ್ಯದಲ್ಲಿ ತಾನಾಗಿಯೇ ಬಂದ ಮಾರುತದ ವೇಗಕ್ಕೆ ಸಿಲುಕಿದ ನಾವಿಯಂತೆ ಈ ನಮ್ಮ ಸಂಸಾರ ಚಕ್ರದ ಪರಿಭವವನ್ನು ನೋಡಲು ಬಂದರ ಜನಕ. ಅಯ್ಯೋ ಹೀಗಾದರೇಕೆ ಮಕ್ಕಳಿರ ಪರಿಭವ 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 ದೇವ ರಾಕ್ಷಸರಿಗೆ ಕೋಳು ಭೈರವ್ಯ ಉಗ್ರವಾದ ನನ್ನ ತಪಸ್ಸಿನಿಂದ ಸೋಸಿನ ಸುಜಾತರನ್ನು ಪಡೆದು ದೇವತೆಗಳಿಗೆ ಅಧೀನ ಅಂತ ದಕ್ಷ ಜ್ಯೋತಿರಿಗೆ ಪರಿಭವ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಹಸಿನ ಸುಜಾತರನ್ನು ಪಡೆದು ದೇವತೆಗಳ ಅಧೀನ ಆಗಿರುವ ಅಂತ ದಕ್ಷ ಜ್ಯೋತಿರಿಗೆ ಪರಿಭವ ಪರಿಭವ ಪರಿಭವ. ನಾನೇ ನನ್ನ ಸಹೋದರರ ಪರಿಭವಕ್ಕೆ ಕಾರಣಳಾಗಿಲ್ಲ. ನಿಲ್ಲು ನಿಲ್ಲು, ನಾನು ನಿನ್ನ ಕೇಳಲಿಲ್ಲ, ನಿನ್ನ ಪತಿ ದೇವನನ್ನು ಕೇಳುತ್ತಿರುವನು. ಏ ಚಂದ್ರಮ್ಮ, ಇವರ್ಯಾರು ಇವರ್ಯಾರು? ಅವರು ನಿಮ್ಮ ಮಕ್ಕಳಾದ ರೇವತಿ ಪುಷ್ಪವತಿಯರಲ್ಲವೇ? ಏನು ನನ್ನ ರೇವತಿ ಪುಷ್ಪವತಿಯರು ನಿನಗೆ ಧರ್ಮ ಪತ್ನಿಯರಲ್ಲ? ಅದಾರೇ ನನ್ನ ಪತ್ನಿಯರೆಂದು ಜಾಪದಲ್ಲಿಡು ಚಂದ್ರಮ. ದಕ್ಷಪತಿ ಅರ್ಥನು ನಿನಗೋಸ್ಕರವಾಗಿ ಮಾಯಾ ವಿಶ್ವಕರ್ಮದ ಬಿಡಿಗಿ ಬಿಂದಾಸ್ತಿಯಿಂದ ನಿರ್ಮಿಸಿದ ಆ ಕಲ್ಯಾಣ ಮಂಟಪವನ್ನು. ಅಲ್ಲಾಯ್ತು ರೋಹಿಣಿ ಜೊತೆ ವಿವಾಹ. ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪಮಾತ್ರಕ್ಕೆ ಒರೆಸಿದನು ಅಷ್ಟೇ. ಚಂದ್ರಮ, ದಕ್ಷ ಜಾತಿರಿಗೆ ಸಂತಾಪವನ್ನು ಬೀರಿದ ಭೇದಿಕ, ಇದನ್ನು ಮೀರಬಾರದು ಚಂದ್ರಮ, ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಕೊಲ್ಲುವನ ಸತಿವಂಚಕ, ಕೊಲ್ಲುವನ ಸತಿವಂಚಕ. ಕೊಲ್ಲುವನ ಸತಿವಂಚಕ, ಕೊಲ್ಲುವನ ಸತಿವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ದ್ರೋಹಿ ನಾ ನಿನ್ನ ಬಿಡಲಾರನು. ಸತಿಯರಿಗೆ ವಂಚನೆಯ ಮಾಡಿದ ದ್ರೋಹಿ ನಾ ನಿನ್ನ ಬಿಡಲಾರನು. ಕೊಲ್ಲುವನ ಸತಿವಂಚಕ, ಕೊಲ್ಲುವನ ಸತಿವಂಚಕ. ಮುಕ್ಕಣ್ಣ ಎದುರಾಗಿ ನಿಂತರು ಈ ದಕ್ಷ ದೇವರು ಲೆಕ್ಕಿಸುವನು. ಕೊಲ್ಲುವನ ಸತಿವಂಚಕ, ನಿನ್ನ ಕೊಲ್ಲುವನ ಸತಿವಂಚಕ. ಮುಕ್ಕಣ್ಣ ಎದುರಾಗಿ ನಿಂತರು ಈ ದಕ್ಷ ದೇವರು ಲೆಕ್ಕಿಸುವನು. ಮುಕ್ಕಣ್ಣ ಹರಿನಾರಾಯಣ ನಿಂತರು ಈ ದಕ್ಷ ದೇವ ಲೆಕ್ಕಿಸುವನು. ಸತಿವಂಚಕ, ಕೊಲ್ಲುವರ ಸತಿವಂಚಕ, ಕೊಲ್ಲುವರ ಸತಿವಂಚಕ, ಕೊಲ್ಲುವರ ಸತಿವಂಚಕ. ಸತಿಯರಿಗೆ ವಂಚನೆ. ಪಿತಾ, ಶಬ್ದಳಾಗು, ಜನಕ, ಶಬ್ದಳಾಗು, ದಯಮಾಡಿ ಕೊಜುಡಿನ ಸ್ಥಿರವಾಗು. ನಾರಾಯಣ ನಿಂತರು ಈ ದಕ್ಷ ದೇವರು ಲೆಕ್ಕಿಸುವನು. ಸತಿವಂಚಕ, ಕೊಲ್ಲುವರ ಸತಿವಂಚಕ. ಭರತಿಗಳು ಬಡಿಯಲು ಕಾರ್ವಾಡ ಕಡಗಲು ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು ರಕ್ಷಿಪನು ಈ ದಕ್ಷನು.
ಚಂದ್ರಮ ಮುಕ್ಕಣ್ಣ ಎದುರಾಗಿ ನಿಂತರು ಮುತ್ತನ್ನ ಮುರಹರಿಯ ಎದುರಾಗಿ ನಿಂತರು ರಕ್ಷಿಪನು ಈ ದತ್ತನು ಕೊಲ್ಲುವನು ಸತಿವಂತಕ ನಾನಿನ್ನ ಕೊಲ್ಲುವನು ಸತಿವಂತಕ ಕೊಲ್ಲುವನು ಸತಿವಂತಕ ನಾನಿನ್ನ ಕೊಲ್ಲುವನು ಸತಿವಂತಕ ಪಿತಾ ಪತಿದಾನ ಯಾರಿಂದ ಯಾರಿಗೆ ಪತಿದಾನ ವಜ್ರಶೀಲೆಯಂತೆ ಭೇದಿಸಲು ಅಸಾಧ್ಯವಾದ ರೋಹಿಣಿ ಕುಲವಿಘಾತ ನೀನು ಮಾಡಿದ ಪ್ರೇಮ ವಿಚಾರಕ್ಕೆ ತಕ್ಕ ಫಲ ಚಿತ್ತ ಕೇವಲ ಈ ರೋಹಿಣಿ ಮೀಸಲಾಯಿತು ಪರಮ ದೇವತೆಂದು ನಂಬಿದ ನಿನ್ನ ಸೌಂದರ್ಯ ಶರೀರವು ಕಳೋಯವಾಗಲಿ ಕಳೋಯವಾಗಲಿ